ಮುಂಚೆ ಒಂದು ಕಾಲ ಇತ್ತು, ರೈಲ್ವೆ ಸ್ಟೇಷನ್ ಅಂದರೆ ಮೂಗು ಮುರಿತಿದ್ರು. ಗಲೀಜು, ಏನು ಫೆಸಿಲಿಟೀಸ್ ಇಲ್ಲ, ಪ್ರಾಪರ್ ಟಾಯ್ಲೆಟ್ಸ್ ಇಲ್ಲ, ಆ ಥರ ಇರ್ತಿತ್ತು ನಮ್ಮ ರೈಲ್ವೆ ಸ್ಟೇಷನ್ಸ್. ಈಗ ವಿ ಕ್ಯಾನ್ ಪ್ರೌಡ್ಲಿ ಸೇ ವಿ ಹ್ಯಾವ್ ಬೆಸ್ಟ್ ರೈಲ್ವೆ ಸ್ಟೇಷನ್ಸ್ ಅರೌಂಡ್ ದಿ ಕಂಟ್ರಿ ಅಂತ. ಸೊ ನಾವು ಇವತ್ತು ಒಂದು ಸ್ಪೆಷಲ್ ಆಗಿರೋ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲಿನ ಸ್ಪೆಷಾಲಿಟಿ ಏನು, ಇಲ್ಲಿ ಏನೆಲ್ಲ ಇದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ. ಬ್ಯೂಟಿಫುಲ್ ಸ್ಕಲ್ಪ್ಚರ್ಸ್ನ ಮಾಡಿದ್ದಾರೆ ಇಲ್ಲಿ. ನಮ್ಮ ಹೆಮ್ಮೆಯ ಹಂಪಿ ಏನಿದೆಯಲ್ಲ, ಹಂಪಿ ದೇವಸ್ಥಾನದ ಬ್ಯೂಟಿಫುಲ್ ಸ್ಕಲ್ಪ್ಚರ್ಸ್. ಯು ಕ್ಯಾನ್ ನಾಟ್ ಟೇಕ್ ಆಫ್ ಯುವರ್ ಐಸ್ ಥರ ಮಾಡಿದ್ದಾರೆ. ಸೊ ಅಷ್ಟು ಡೆಪ್ತ್ ಕೊಟ್ಟು ತುಂಬಾ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಯು ಶುಡ್ ನೆವರ್ ಮಿಸ್ ಈ ರೈಲ್ವೆ ಸ್ಟೇಷನಿಗೆ ಬಂದಾಗ. ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಯು ಹ್ಯಾವ್ ಟು ಹ್ಯಾವ್ ಅ ಲುಕ್. ಐಹೊಳೆ, ಬಾದಾಮಿ, ಪಟ್ಟದಕಲ್ಲು, ಈ ಎಲ್ಲ ಟೆಂಪಲ್ಸ್ದ ಇದು ಸ್ಕಲ್ಪ್ಚರ್ಸ್ನ ಇಲ್ಲಿ ಮಾಡಿಟ್ಟಿದ್ದಾರೆ. ಆ್ಯಂಡ್ ರೈಲ್ವೆ ಸ್ಟೇಷನ್ ಸಹ ಎಕ್ಸ್ಟ್ರೀಮ್ಲಿ ಕ್ಲೀನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ ಕೈಂಡ್ ಆಫ್ ಫೆಸಿಲಿಟೀಸ್ ನಿಮಗೆ ಇಲ್ಲಿ ಸಿಗುತ್ತೆ. ನಾವಿವತ್ತು ವರ್ಲ್ಡ್ ಫೇಮಸ್ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಸೊ ಈ ಐಕಾನಿಕ್ ಕೊಂಬೆಗಳು ನೋಡಿದ ತಕ್ಷಣ ನಿಮಗೆ ಐಡಿಯಾ ಬಂದಿರಬಹುದು ಯಾವ ರೈಲ್ವೆ ಸ್ಟೇಷನ್ ಇದು ಅಂತಂದ್ಬಿಟ್ಟು. ಸೊ ಬನ್ನಿ ಸುನಿಲ್ ಅವ್ರನ್ನ ಕೇಳೋಣ, ಎಲ್ಲಿದ್ದಾರೆ, ಯಾವ ಸ್ಟೇಷನ್ ಇದು ಅಂತಂದ್ಬಿಟ್ಟು. ಸೊ ಸುನಿಲ್ ಅವರೇ, ಎಲ್ಲಿದ್ದೀರಾ, ಏನಿದು ಸ್ಪೆಷಾಲಿಟಿ ಈ ರೈಲ್ವೆ ಸ್ಟೇಷನ್? ಇವತ್ತು ನಮ್ಮ ಊರಲ್ಲಿದ್ದೀನಿ, ಹುಬ್ಬಳ್ಳಿಯಲ್ಲಿ. ಇದು ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್. ಇದು ಬಂದುಬಿಟ್ಟು ಶ್ರೀ ಸಿದ್ಧಾರೂಢ ಸ್ವಾಮಿಗಳ ರೈಲ್ವೆ ಸ್ಟೇಷನ್ ಅಂತೇಳಿ SSS ಅಂತ ರೈಲ್ವೆ ಸ್ಟೇಷನ್ ಇದು ಬಂದುಬಿಟ್ಟು ವರ್ಲ್ಡ್ ಫೇಮಸ್. ಯಾಕೆ ಅಂದರೆ ಇದು ಸೌತ್ ವೆಸ್ಟರ್ನ್ ರೈಲ್ವೆ ಸ್ಟೇಷನ್. ಸೌತ್ ವೆಸ್ಟರ್ನ್ ರೈಲ್ವೆ ಇದು ಹೆಡ್ಕ್ವಾರ್ಟರ್ಸು. ಅದಲ್ಲದೆ ವರ್ಲ್ಡ್ಸ್ ಲಾಂಗೆಸ್ಟ್ ಪ್ಲ್ಯಾಟ್ಫಾರ್ಮು, 1.8 ಕಿಲೋಮೀಟರ್ಸ್ ಲಾಂಗ್ ಬರೀ ಪ್ಲ್ಯಾಟ್ಫಾರ್ಮೇ ಇದೆ ಇದು. ಸೊ ಮುಂಚೆ ಕ್ಯಾಲಿಫೋರ್ನಿಯಾದೊಂದು ಸ್ಟೇಷನಲ್ಲಿತ್ತು 1.7 ಕಿಲೋಮೀಟರ್ಸು. ಇವಾಗ 1.8 ಕಿಲೋಮೀಟರ್ಸ್ ಲಾಂಗೆಸ್ಟ್ ಪ್ಲ್ಯಾಟ್ಫಾರ್ಮ್ ಇರೋದು ನಮ್ಮ ದೇಶ, ನಮ್ಮ ಕರ್ನಾಟಕ, ನನ್ನೂರು ಹುಬ್ಬಳ್ಳಿಯಲ್ಲಿ. ಸೊ ನಡ್ರಿ, ನಡ್ಕೊಂಡು ಹೋಗೋಣ ಎಲ್ಲಿಗೆ. ಸೊ ಬನ್ನಿ, ಈ ಪ್ಲ್ಯಾಟ್ಫಾರ್ಮ್ ಸುನಿಲ್ ಹೇಳ್ದಂಗೆ ಎಷ್ಟು ದೊಡ್ಡದಿದೆ ಅಂತ ಚೆಕ್ ಮಾಡೋಣ. ಎಸ್, ನಾವಿವತ್ತು ಹುಬ್ಬಳ್ಳಿಯಲ್ಲಿದ್ದೀವಿ. ಆ್ಯಂಡ್ ಹುಬ್ಬಳ್ಳಿಯ ವಿಶ್ವ ಪ್ರಸಿದ್ಧ ಪ್ಲ್ಯಾಟ್ಫಾರ್ಮನ್ನು ನೋಡೋದಕ್ಕೆ ಅಂತ ಬಂದಿದ್ದೀವಿ. ಸೊ ಇದು ಬಂದುಬಿಟ್ಟು ಹಿಂದಿನ ಫಸ್ಟ್ ಪ್ಲ್ಯಾಟ್ಫಾರ್ಮ್. ಇದು ಮೇಜರ್ ಟ್ರೈನ್ಸ್ ಇಲ್ಲಿಂದ ಬರುತ್ತೆ. ಇವಾಗ ನೀವು ಈ ಟ್ರೈನ್ ನೋಡ್ಬೋದು. ಇದು ಬಂದುಬಿಟ್ಟು ಹುಬ್ಬಳ್ಳಿಯಿಂದ ಬನಾರಸ್ ಅಂದರೆ ವಾರಾಣಸಿ ಅಥವಾ ಕಾಶಿ ವಿಶ್ವನಾಥ ಟೆಂಪಲ್ ಏನಿದೆ ಅದಕ್ಕೆ ಹೋಗೋ ಟ್ರೈನು ಹುಬ್ಬಳ್ಳಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಸೌತ್ ವೆಸ್ಟರ್ನ್ ರೈಲ್ವೇಸ್ ಬಂದುಬಿಟ್ಟು 5 ಸ್ಟೇಟ್ ಕವರ್ ಮಾಡುತ್ತೆ. ಹುಬ್ಬಳ್ಳಿ, ಗೋವಾ, ಮಹಾರಾಷ್ಟ್ರ, ಆಂಧ್ರ, ತಮಿಳ್ನಾಡು. ಸೊ ಹುಬ್ಬಳ್ಳಿ ಬಂದುಬಿಟ್ಟು ಅದರ ಹೆಡ್ ಕ್ವಾರ್ಟರ್ಸು. ಸರಿಸುಮಾರು ಒಂದು 3000 ಕಿಲೋಮೀಟ್ರ್ ಕವರ್ ಮಾಡುತ್ತೆ ಈ ಸೌತ್ ವೆಸ್ಟರ್ನ್ ರೈಲ್ವೇಸ್. ಇದು ಪ್ಲ್ಯಾಟ್ಫಾರ್ಮ್ 1. ಇದೇ ರೀತಿ ನೀವು ಐ ಥಿಂಕ್ 1.2-1.3 ಕಿಲೋಮೀಟರ್ಸ್ ಹೋಗಬೇಕು. ಅಲ್ಲಿ ನಿಮಗೆ ಅದು ಎಂಡ್ ಪಾಯಿಂಟ್ ಬರುತ್ತೆ. ಅದನ್ನು ಪ್ಲ್ಯಾಟ್ಫಾರ್ಮ್ 8 ಅಂತ ಮಾಡಿದ್ದಾರೆ. ಬನ್ನಿ, ಅಲ್ಲೊಂದು ಟ್ರೈನು ನಿಂತಿದೆ, ಅದನ್ನು ತೋರಿಸ್ತೀವಿ ನಿಮಗೆ. ಬಟ್ ತುಂಬಾ ಖುಷಿಯಾಗುತ್ತೆ. ನಾನು ಹುಟ್ಟು ಬೆಳೆದಿದ್ದು ಊರಿದು, ನನ್ನೂರು ಹುಬ್ಬಳ್ಳಿ. ಆಮೇಲೆ ವರ್ಲ್ಡ್ ರೆಕಾರ್ಡ್, ಈ ಅಂತಿಂಥ ವರ್ಲ್ಡ್ ರೆಕಾರ್ಡ್ ಅಲ್ಲ, ಇದು ಲಾಂಗೆಸ್ಟ್ ಪ್ಲ್ಯಾಟ್ಫಾರ್ಮ್ ಇನ್ ದ ವರ್ಲ್ಡ್. ಸೊ ಖುಷಿಯಾದ ವಿಷಯ. ಸುಮಾರು 3 ವರ್ಷ ನಾನು ಬರೀ ಟ್ರೈನ್ಸಲ್ಲೇ ಓಡಾಡ್ತಿದ್ದೆ ಕಾಲೇಜ್ಗೆ ಅಂತ. ಸೊ ತುಂಬ ಸವಿ ನೆನಪುಗಳು. ರೈಲ್ಸ್ ಅಂದರೆ ನಂಗೆ ತುಂಬಾ ಇಷ್ಟ. ಹೊಸ ಪ್ಲ್ಯಾಟ್ಫಾರ್ಮ್ ನಂಬರ್ 8 ಏನು ಹೊಸ ಪ್ಲ್ಯಾಟ್ಫಾರ್ಮ್ ಮಾಡಿ, ಅದು ಲಾಂಗೆಸ್ಟ್ ಪ್ಲ್ಯಾಟ್ಫಾರ್ಮ್ ಮಾಡಿರೋ ಉದ್ದೇಶ ಇದು. ಸ್ವಲ್ಪ ಪ್ಲ್ಯಾಟ್ಫಾರ್ಮ್ಸ್ನ ಸ್ಟ್ರೆಚ್ ಮಾಡಬೇಕು ಅಂತ. ಇವಾಗ ಆಲ್ರೆಡಿ ಟ್ರೈನ್ ಸ್ಟಾಪ್ ಆಗಿದೆ, ನೀವು ನೋಡ್ತಾ ಇರ್ಬೋದು. 8ನೇ ಪ್ಲ್ಯಾಟ್ಫಾರ್ಮ್ ಇದು ಹುಬ್ಬಳ್ಳಿದು, ಅದು 7ನೇ ಪ್ಲ್ಯಾಟ್ಫಾರ್ಮ್. ಇದು ಪ್ಲ್ಯಾಟ್ಫಾರ್ಮ್ 8ನೇಲ್ಲೇ ನೀವು ನೋಡ್ತಾ ಇರೋದು ಟ್ರೈನು. ಅದು ಕ್ಯಾಮ್ರಾನಲ್ಲಿ ಅದು ಕರೆಕ್ಟಾಗಿ ಕಾಣಲ್ಲ, ಬಟ್ ಅದು ಪ್ಲ್ಯಾಟ್ಫಾರ್ಮ್ 8 ಅಂತ ಹಾಕಿದೆ. ಆಮೇಲೆ ಯಾವ್ಯಾವ ಬೋಗಿ, ಆಮೇಲೆ ಏನು ಟ್ರೈನು ಅದೆಲ್ಲ ಮೇಲೆ ತೋರಿಸುತ್ತೆ. ಇವಾಗ SWR ಮತ್ತು ಪ್ಲ್ಯಾಟ್ಫಾರ್ಮ್ ಅಷ್ಟೇ ತೋರಿಸ್ತಾ ಇದೆ. ಯೂಶ್ವಲಿ ಈ ಪ್ಲ್ಯಾಟ್ಫಾರ್ಮ್ನ ಇವಾಗ ವೇಟಿಂಗಿಗೆ, ಪಾಸಿಂಗು, ಬೇರೆ ಟ್ರೈನ್ ಪಾಸ್ ಆಗುವಾಗ ಅಥವಾ ಹಾಲ್ಟ್ ಟ್ರೈನು ಅಥವಾ ಸಾಯಂಕಾಲ ಹೋಗೋ ಟ್ರೈನ್ಗಳಿಗೆ ಒಂದು ಪಾರ್ಕಿಂಗ್ ಥರ ಯೂಸ್ ಮಾಡ್ತಾ ಇದ್ದಾರೆ ನನ್ನ ನಾಲೆಜ್ ಪ್ರಕಾರ. ಇಲ್ಲಿ ನೋಡ್ಬೋದು ನೀವು SSS ಹುಬ್ಬಳ್ಳಿ, ಹೈದರಾಬಾದ್ ಮತ್ತು ಮುಂಬೈ, ದಾದರ್, ಅಲ್ಲಿಗೆ ಹೋಗೋ ಟ್ರೈನು. ಆಮೇಲೆ ಅದು ಬಿಜಾಪುರ, ಬೆಂಗಳೂರು ಟ್ರೈನು. ಇನ್ನು
ಹಂಗೆ ವಾಕ್ ಮಾಡಬೇಕು. ಇವಾಗ ಆಲ್ರೆಡಿ 1 ಕಿಲೋಮೀಟ್ರ್ ವಾಕ್ ಮಾಡಿದ್ದೀವಿ, ಇನ್ನು ಹೋಗಬೇಕು. ಟಚ್ ಮಾಡೋಣ ಬನ್ನಿ ಲಾಸ್ಟ್ವರೆಗೂ. 1.5 ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ವಿ, ಸುಸ್ತಾಗ್ಬಿಟ್ಟಿದೆ ನಮಗೆ. ಒಂದು ಮಜ್ಜಿಗೆ ಕೊಡಿಸು ಅಂತ ಕೇಳ್ಕೊತಿದ್ದೀನಿ ಸುನಿಲ್ಗೆ, ಕೊಡಿಸ್ತಾನೆ ಇಲ್ಲ. ಸೊ ಈಗ ಬಂತು ಲಾಸ್ಟು, ಇವಾಗ ಹೋಗಿ ಟಚ್ ಮಾಡಿ ವಾಪಸ್ ಬರೋಣ. ಬೇರೆ ನಮ್ಮ ಹಳ್ಳಿಯಿಂದ ಪಕ್ಕದ ಊರಿಗೆ ನಡ್ಕೊಂಡು ಹೋದಾಗ ಅನಿಸ್ತಾ ಇದೆ ನನಗೆ. ಅಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮು, ತುಂಬಾ ಖುಷಿ ಆಯಿತು. ಇಷ್ಟು ದೊಡ್ಡ ಪ್ಲ್ಯಾಟ್ಫಾರ್ಮ್ ನೋಡಿ, ಅಷ್ಟು ದೂರ ನಡೆದು. ಸೊ ವರ್ಲ್ಡ್ ಬಿಗ್ಗೆಸ್ಟ್ ಲಾಂಗೆಸ್ಟ್ ಪ್ಲ್ಯಾಟ್ಫಾರ್ಮಲ್ಲಿ ನಾವು ನಡೆದಿದ್ದೀವಿ ಅಂತ ಒಂದು ಖುಷಿ ಅನಿಸ್ತಾ ಇದೆ. ಬನ್ನಿ ಅಲ್ಲಿ ಲಾಸ್ಟಲ್ಲಿ ಹೋಗಿ ಟಚ್ ಮಾಡಿ ಬರೋಣ. ಇವಾಗ ನಾನು ಚಂದನ ಈ ವಾಕ್ ಮಾಡುವಾಗ ನಾವು ಅದೇ ಅಂದ್ಕೊಳ್ತಾ ಇದ್ವಿ, ಹಳೆ ದಿನಗಳು ಟ್ರೈನಲ್ಲಿ ಕೂತ್ಕೊಂಡು ಹೋಗಿ ಬ್ಯಾಕ್ ಪ್ಯಾಕ್ ಎಲ್ಲ ಮಾಡ್ತಿದ್ವಿ ಅಂತ. ಅದೇ ಕಂಪ್ಲೇಂಟ್ ಮಾಡ್ತಾಯಿದ್ಲು, ನಡಿ ಹೋಗೋಣ, ಅಥವಾ ನಾನು ಒಂದು ಸೋಲೋ ಟ್ರಿಪ್ ಹೋಗ್ತೀನಿ ಅಂತ. ಯಾಕಂದರೆ ನನಗೆ ಅವಳಿಗೆ ಟ್ರೈನ್ ಅಂದರೆ ಒಂದು ಯಾವುದೇ ಲೆವೆಲ್ ಪ್ರೀತಿ ಟ್ರೈನು ಅಂದರೆ ನಮಗೆ. ಯಾಕಂದರೆ ಇಡೀ ದೇಶಕ್ಕೆ ಕನೆಕ್ಟ್ ಆಗಿರೋ ಒಂದು ಮೀಡಿಯಮ್ ಇದು. ನಮ್ಮ ದೇಶದಲ್ಲಿ ಲಾಂಗೆಸ್ಟ್, ನೀವು ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಹೋಗೋ ಟ್ರೈನ್ಸ್ಗಳಿದೆ. ಸೊ 3 ವರ್ಷದಿಂದ ಜಾಸ್ತಿ ಓಡಾಡಿಲ್ಲ, ಕೋವಿಡು, ಮಗು, ಆಮೇಲೆ ಕೆಲಸ ಅಂಥೇಳಿ ಹೋಗ್ತೀವಿ. ಯಾಕಂದರೆ ನಮಗೆ ಟ್ರೈನು ಅಂದರೆ ಒಂದು ಏನೋ ಅಭಿನಾಭಾವ ಪ್ರೀತಿ. ನಮಗೆ ಹೇಳೋಕ್ಕೆ ಪದಗಳೇ ಬರ್ತಾಯಿಲ್ಲ, ನನಗೆ ಇಮೋಷನ್, ನಂಗೆ ಬೇಜಾರು ಆಗ್ತಾಯಿದೆ. ಯಾಕಂದರೆ ನಾನು 70 ಅವರ್ಸ್ ಒಂದು ಟ್ರೈನಲ್ಲಿದ್ದೆ. ಇವಾಗ ನಾವು ವಾರಾಣಸಿದು ಮಾತಾಡಿದಾಗ ಒಂದು 40 ಅವರ್ಸ್ ಇದ್ವಿ. ಸೊ ಯಾ, ಹೋಗೋಣ. ಪ್ಲ್ಯಾಟ್ಫಾರ್ಮಿಂದ ಸ್ಟೇಷನ್ಗೆ ಹೋಗ್ಬೋದು, ಅಥವಾ ನೀವು ಅಂಡರ್ಗ್ರೌಂಡಿಂದ ಹೋಗ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಆರ್ಟಿಸ್ಟಿಕ್ಕಾಗಿ ಮಾಡಿದ್ದಾರೆ. ಊರಿನ ರೈಲ್ವೆ ಸ್ಟೇಷನ್ ಬೆಂಕಿ ಬೆಳಗಳು. ಹುಬ್ಬಳ್ಳಿಗೆ ಬಂದಾಗ ಪಕ್ಕ ಇದನ್ನೆಲ್ಲ ನೋಡ್ಕೊಂಡು ಹೋಗ್ತೀವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಫೆಸಿಲಿಟಿ ಮಾಡಿದ್ದಾರೆ ನಮ್ಮ ಸ್ಟೇಷನಲ್ಲಿ ಅಂದರೆ. ಇಲ್ಲಿ ಬುಕ್ ಸ್ಟಾಲ್ ಇದೆ, ರೀಫಿಲ್ಲಿಂಗ್ ಆಫ್ ವಾಟರ್, ನಂದಿನಿ ಪಾರ್ಲರು, ನಿಮಗೆ ಸ್ನ್ಯಾಕಿಂಗು, ಫುಡ್ಡು. ಸೋ ಹ್ಯಾಪಿ. ಆಮೇಲೆ ತುಂಬ ಕ್ಲೀನ್ ಇಟ್ಟಿದ್ದಾರೆ. ನಾನು ತುಂಬ ಓಡಾಡ್ತೀನಿ ಹುಬ್ಬಳ್ಳಿಯಿಂದ ಬೆಂಗಳೂರು ಟ್ರೈನಲ್ಲೇ. ಬಟ್ ಈ ವಿಡಿಯೋನಲ್ಲಿ ನಿಮಗೆ ತೋರ್ಸೋಕ್ಕೆ ನಮ್ಮ ಸ್ಟೇಷನ್ನು, ನಮ್ಮೂರು ಸ್ಟೇಷನ್ನು. ಬನ್ನಿ ಇವಾಗ ರೈಲ್ವೆ ಮ್ಯೂಸಿಯಮ್ಗೆ ಕರ್ಕೊಂಡು ಹೋಗ್ತೀವಿ. ರೈಲ್ವೆ ಸ್ಟೇಷನಿಂದ ಅಪ್ರಾಕ್ಸ್ ಒಂದು 3 to 4 ಕಿಲೋಮೀಟರ್ಸಲ್ಲಿ ರೈಲ್ವೆ ಮ್ಯೂಸಿಯಮ್ ಇದೆ. ತುಂಬ ಜನಕ್ಕೆ ರೈಲ್ವೆ ಮ್ಯೂಸಿಯಮ್ ಬಗ್ಗೆ ಗೊತ್ತಿಲ್ಲ. ಮಸ್ಟ್ ವಿಸಿಟ್ ಪ್ಲೇಸ್. ತುಂಬ ಚೆನ್ನಾಗಿ ಅನಿಸುತ್ತೆ. ಇಫ್ ಯು ರಿಯಲಿ ಲವ್ ರೈಲ್ವೇಸ್ ದೆನ್ ಯು ವಿಲ್ ಎಂಜಾಯ್. ಸೊ ಡೋಂಟ್ ಮಿಸ್ ರೈಲ್ವೆ ಮ್ಯೂಸಿಯಮ್. ಪಂಚಲೋಹದ ಕಂಬಿ ಮುಂಚೆ ಭೂಮಿಗೆ ಹಾಸಿ ಕಂಚಿನ ರಥವನ್ನು ನಡೆಸುವರು, ಅದರೋಟ ಮಿಂಚು ಕೊಡದಂತೆ ಸರ್ವಜ್ಞ. ರೈಲ್ವೆ ಮ್ಯೂಸಿಯಂ ಹುಬ್ಬಳ್ಳಿಯಲ್ಲಿದ್ದೀವಿ. ತುಂಬಾ ಬ್ಯೂಟಿಫುಲ್ಲಾಗಿ ಮಾಡಿರುವಂಥ ಈ ಮ್ಯೂಸಿಯಮ್ಮು ರೈಲ್ವೆ ಸ್ಟೇಷನ್ ಪಕ್ಕಕ್ಕೆ ಇರೋದು, ರೈಲ್ವೆ ಕ್ಯಾಂಪಸಲ್ಲೇ. ಸೊ ಬನ್ನಿ ನಾನು ನಿಮಗೆ ತೋರಿಸ್ತೀನಿ. ಹೆರಿಟೇಜ್ ಲೋಗೋಸ್ ಆಫ್ ಇಂಡಿಯನ್ ರೈಲ್ವೇಸು ಮುಂಚೆ ಯಾವ್ಯಾವ ಹೆಸರಲ್ಲಿತ್ತು. ದ ಸ್ಟೇಟ್ ರೈಲ್ವೆ ಮೈಸೂರು ಅಲ್ಲಿ ಕಾಣುತ್ತೆ ನಿಮಗೆ. ದ ಸೌತ್ ಇಂಡಿಯಾ ರೈಲ್ವೆ, ಆಮೇಲೆ ನಿಮಗೆ ಸೆಂಟ್ರಲ್ ಇಂಡಿಯಾ ರೈಲ್ವೆ, ಬಾಂಬೆ ಬರೋಡಾ, ಮೇವಾರ್ ಸ್ಟೇಟ್ ರೈಲ್ವೆ, ಬೆಂಗಾಲ್ ನಾಗ್ಪುರು. ಇದೆಲ್ಲ ಹೆರಿಟೇಜ್ ಪ್ರೀ ಇಂಡಿಪೆಂಡೆನ್ಸ್ ಲೋಗೋಸು. ಇದು ಇವಾಗಿರುವ ಲೋಗೋ, ನಮ್ಮ ದೇಶದ ಆಂಬ್ಲಮ್. ಇಲ್ಲಿ ನೋಡ್ಬೋದು ನೀವು ಹಿಮಾಲಯನ್ ರೈಲ್ವೆ, ಡಾರ್ಜಿಲಿಂಗ್ ಹಿಮಾಲಯನ್ ರೈಲ್ವೆ. ಇದೆಲ್ಲ ಒಳ್ಳೆ ಕಲೆಕ್ಷನ್ಸ್ ಇದೆ ಇದರಲ್ಲಿ, ಈ ಮ್ಯೂಸಿಯಮಲ್ಲಿ. ಮಾಡೆಲ್ ಟ್ರೈನ್ ರನ್, ಏಜೆನ್ಸಿ ಇನ್ಸ್ಟ್ರೂಮೆಂಟ್ಸ್ ಇವೆಲ್ಲ. ಮರ್ಫಿ ರೇಡಿಯೋ, ಆಮೇಲೆ ಸ್ಟೇಟ್ ಸಿಂಬಲ್ಸ್. ಇದು ಬ್ರಿಟಿಷರ ಕಾಲದಲ್ಲಿ ಇದ್ದಂತಹ ಚಿಹ್ನೆಗಳು, ರೈಲ್ವೆ ಚಿಹ್ನೆಗಳು. ಸೊ
ನೋಡ್ಬೋದು ಇದೆಲ್ಲನೂ ಹೆಸರು. ಇಫ್ ಯು ಹ್ಯಾವ್ ಟೈಮ್ ಕೂತ್ಕೊಂಡು ಎಲ್ಲ ಓದಬೇಕು ಇದನ್ನೆಲ್ಲನೂ, ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಆಗಿನ ಕಾಲದ ಹಾರ್ನ್ ಇರ್ಬೋದು ಆ್ಯಂಡ್ ಸ್ಟೀಮ್ ಇಂಜನ್ಸ್ ಇರ್ಬೋದು, ಎಲ್ಲ ಪ್ರತಿಯೊಂದೂ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ವಿಂಟೇಜ್ ಗಡಿಯಾರಗಳು, ರೇಡಿಯೋಗಳು, ಪ್ರತಿಯೊಂದೂ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಒಂದು ಮೂವಿ ಥಿಯೇಟರ್ ಸಹ ಮಾಡಿದ್ದಾರೆ. ಇದು ಮೂವಿ ಥಿಯೇಟರ್. ಟಿಕೆಟ್ ತೊಗೊಂಡು ಯು ಕ್ಯಾನ್ ಗೋ ಸಿಟ್ ವಾಚ್ ಮೂವಿ. ನಮಗೆ ಅಷ್ಟೊಂದು ಟೈಮ್ ಇಲ್ಲ ಇವತ್ತು, ಸೊ ನಾವು ಮೂವಿ ಸ್ಕಿಪ್ ಮಾಡ್ತಾ ಇದ್ದೀವಿ. ಒಂದೇ ನಿಮಿಷ. ವಿಧ ವಿಧವಾದ ಕೋಚ್ಗಳೆಲ್ಲ ನೋಡಿದ್ವಲ್ಲ. ಈಗ ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಬಿಲ್ಡಿಂಗ್ ಇದೆ, ಅಲ್ಲಿ ಒಳಗಡೆ ಹೋಗಿ ಅಲ್ಲಿ ಏನೇನಿದೆ ಅಂತ ನೋಡೋಣ. ಇಲ್ಲಿ ಬೇರೆ ಬೇರೆ ಆರ್ಟಿಸ್ಟ್ಗಳು ಮಾಡಿರುವಂತಹ ರೈಲ್ವೆ ರಿಲೇಟೆಡ್ ಪೇಂಟಿಂಗ್ಸ್ ಇರ್ಬೋದು ಅಥವಾ ಆರ್ಟ್ ವರ್ಕ್ ಇರ್ಬೋದು, ಇದನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡಿದ್ದಾರೆ. ತುಂಬಾ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನಿಸ್ತು ಪೇಂಟಿಂಗ್ಸ್ ಎಲ್ಲ ನೋಡಿ. ಇದು ಹಳೆ ಕಾಲದಲ್ಲಿ ಹಾಕ್ತಿದ್ದಂತಹ ಟೈಮಿಂಗ್ ಮತ್ತು ಕಾಸ್ಟ್ ಬೋರ್ಡ್. ಮ್ಯೂಸಿಯಂ ಮುಗೀತು, ಈಗ ಮನೆಗೆ ಹೋಗಿ ಸಾಯಂಕಾಲ ಜಾತ್ರೆಗೆ ಹೋಗೋಣ. ಹುಬ್ಬಳ್ಳಿ ಜನತೆಯ ನಾಡಿ ಮಿಡಿತ ಅಂತಲೇ ಹೇಳಬಹುದಾದ ಶ್ರೀ ಸಿದ್ಧಾರೂಢ ಸ್ವಾಮಿ ಮಠ ಇದೆಯಲ್ಲ, ಆ ಮಠದ ಜಾತ್ರೆ ಇವತ್ತು. ತುಂಬಾ ಸ್ಪೆಷಲ್ ಡೇ ಫಾರ್ ಎವ್ರಿ ಹುಬ್ಳಿಯನ್ ಅಂತಲೇ ಹೇಳ್ಬೋದು. ಎಲ್ಲರೂ ತುಂಬಾ ಎಕ್ಸೈಟೆಡಾಗಿ ಜಾತ್ರೆ ಇದು ಸುಮಾರು ದಿನ ನಡೆಯುತ್ತೆ. ಎಲ್ಲರೂ ನಮಗೂ ಹೇಳ್ತಿದ್ರು ಜಾತ್ರೆ ವಿಸಿಟ್ ಮಾಡಿ ಅಂತ. ಸೊ ನನಗೆ ಫಸ್ಟ್ ಟೈಮ್ ಇದು ತುಂಬಾ ಖುಷಿ ಆಯಿತು. ಇಷ್ಟು ಜನ ತುಂಬ ಬೇರೆ ಬೇರೆ ಹಳ್ಳಿಗಳಿಂದ ಎಲ್ಲ ಬಂದು ಗ್ಯಾದರ್ ಆಗಿದ್ದಾರೆ. ಆ್ಯಂಡ್ ಕಂಟಿನ್ಯೂಸ್ ಪ್ರೇಯರ್ಸ್ ಇರುತ್ತೆ, ಕಂಟಿನ್ಯೂಸ್ ಪ್ರಸಾದ ಇರುತ್ತೆ. ಇದು ಆ ವೈಬ್ಸೇ ಬೇರೆ ಥರ. ನಿಮಗೆ ಗೊತ್ತಿದ್ದಂಗೆ ಸಿದ್ಧಾರೂಢ ಸ್ವಾಮಿ ಮಠ ಇಸ್ ಲೈಕ್ ವೆರಿ ಫೇಮಸ್ ಥ್ರೂ ಔಟ್ ಕರ್ನಾಟಕ. ಎಲ್ಲ ಕಡೆ ಅವ್ರದ್ದು ಬೇರೆ ಬೇರೆ ಸ್ಕೂಲ್ಸು, ಹಾಸ್ಟೆಲ್ಸ್ ಎಲ್ಲನೂ ಇದೆ. ಸೊ ಇಟ್ಸ್ ಅ ವೆರಿ ವೆರಿ ಸ್ಪೆಷಲ್ ಡೇ ಆ್ಯಂಡ್ ವೆರಿ ಸ್ಪೆಷಲ್ ಪ್ಲೇಸ್ ಆಲ್ಸೋ. ಸಿದ್ಧಾರೂಢನ ಜಾತ್ರೆಯಾಗಿ 2 ದಿನ ಆಯಿತು. ಆದರೂ ಇಷ್ಟು ಜನ ಅಜ್ಜನ ಫ್ಯಾನ್ಸ್, ಅಜ್ಜನ ಭಕ್ತರು. ಸೊ ನೀವು ಹುಬ್ಳಿಗೆ ಬಂದಾಗ ಖಂಡಿತ ಈ ಮಠಕ್ಕೆ ಬಂದು ಹೋಗಬೇಕು. ನಾನು ಚಿಕ್ಕವನಿದ್ದಾಗಿಂದ ಬರ್ತಾಯಿದ್ದೀನಿ ಮಠಕ್ಕೆ, ಅಜ್ಜನ ಮಠಕ್ಕೆ. ಏನು ಹೇಳೋಕ್ಕಾಗ್ತಾ ಇಲ್ಲ, ಬಟ್ ಹುಬ್ಳಿಗೆ ಬಂದಾಗ ಅಜ್ಜನ ಮಾತ್ರ ಭೇಟಿಯಾಗಿ ಹೋಗ್ರಿ. ಸಿದ್ಧಾರೂಢಜ್ಜನ ಜಾತ್ರೆ ಇರುತ್ತೆ. ಇವಾಗ 10 ದಿನ ಹಿಂಗೆ ಇರುತ್ತೆ ಇಲ್ಲಿ. ಸೊ ಸಿದ್ಧಾರೂಢಜ್ಜನಿಗೆ ಜಯವಾಗಲಿ. ಹುಬ್ಳಿಗೆ ಬಂದಾಗ ಇಲ್ಲಿ ಪಕ್ಕಾ ಬಂದು ಹೋಗ್ರಿ.